ಹೆಸರು ಚಕ್ಕಲಿ ಮಾರುವ ಹುಡುಗಿ. ಕಲ್ಲೊಲೆಯ ಬೆಂಕಿಯಲ್ಲಿ ಕಾದ ಎಣ್ಣೆಯ ಕಡಾಯಿ ಪರತಾದ ತಟ್ಟಿಯಲ್ಲಿ ಹಿಟ್ಟು ಉಪ್ಪು ಕಲಸಿ ಹದವರಿತು ಚಕ್ಕಲಿಯ ಮಾಡುತ್ತಾಳೆ. ಬಿಸಿ ಆರಿದ ಮೇಲೆ ಮಾರುತ್ತಾಳೆ. ಆಕೆಯ ಓಟ ಜಿಂಕೆಯ ಹಾಗೆ, ಕಣ್ಣೋಟ ಸೂರ್ಯನ ಪ್ರಕಾಶ. ದಿಟ್ಟತನದಲ್ಲಿ ಅಪ್ಪ ಅವಳ ಅರಿತು ತಮ್ಮ ತಂಗಿಯರ ಓದಿಗೆ ದುಡಿಯುತ್ತಾಳೆ. ಮೈ ಮುರಿದು ನೆವರ ಹರಿಸುತ್ತಾಳೆ. ಆಕೆಯ ಕೂಗಿಗೆ ಗಲ್ಲಿ ಹುಡುಗರು ದೊಡ್ಡವರು ಕರೆಯುತ್ತಾರೆ. ಗರಂ ಗರಂ ಚಕ್ಕುಲಿಯ ರುಚಿಗೆ ಚಿಲ್ಲರೆ ನೀಡುತ್ತಾರೆ, ಮತ್ತೆ ಕೊಳ್ಳುತ್ತಾರೆ. ನಾಳೆಯ ಆಕೆಯ ಬರುವಿಕೆಗೆ ಕಾಯುತ್ತಾರೆ. ಆ ಹುಡುಗಿಗೆ ಈ ವರ್ಷದ ಚಿಂತೆ, ಕಾದ ಎಣ್ಣೆ ಕಡಾಯಿಯೊಳಗಿದೆ, ತಂದಿಟ್ಟ ಹಿಟ್ಟು ಹಾಗೆ ಕುಳಿತಿದೆ. ಉಪ್ಪು ಜೀರಿಗೆ ನಾಲಿಗೆ ರುಚಿ ಉಣಿಸದೆ ಚೀಲದಲ್ಲೇ ಅವಿತುಗೊಳ್ಳುತ್ತಿದೆ. ನಿನ್ನೆ ತುಂಬಿದ ಬುಟ್ಟಿ ಮಾರಿಯೇ ಇಲ್ಲ, ಚಿಲ್ಲರೆ ಕಾಸು ಇರದಕ್ಕೆ ಕೊಳ್ಳುತ್ತಿಲ್ಲ. ಮನೆಗೆ ಬಂದ ಹುಡುಗಿಗೆ ಕಣ್ಣೀರ ಧಾರೆ. ಅಪ್ಪ ಅವಳ ಸಂಕಟ, ತಮ್ಮ ತಂಗಿಯ ಶಾಲೆ, ಬರಿದಾದ ಹೊಟ್ಟೆ, ಕಿವುಚುವ ಕರುಳು, ದಾರಿಯಲ್ಲಿ ಮುಖ ಕಂಡು ಲೊಚಗೊಡುವ ಜನ, ಕಾಸಿಲ್ಲದೆ ಕೊಳ್ಳಲಾಗದ ಅಸಹಾಯಕತೆ. ಅವಳೀಗ ಬ್ಯಾಂಕಿನ ಜನರ ನೋಡುತ್ತಾಳೆ, ಕಾಸು ಸಿಗದೆ ಹೊರಬಂದವರ ದಿಟ್ಟಿಸುತ್ತಾಳೆ. ಅವಳಿಗೂ ದುಃಖ ಒತ್ತರಿಸಿ ಬರುತ್ತಿದೆ. ಎಲ್ಲರ ಕೈಯಲ್ಲೂ ಒಂದೊಂದೇ ನೋಟು 2000 ರೂಪಾಯಿ. ಹಿಂತಿರುಗಿ ಬರುತ್ತಾಳೆ, ಬೆಂಕಿ ಆರಿದವಳೆ ನೋಡುತ್ತಾಳೆ. ಚೀಲದಲ್ಲಿ ಕಟ್ಟಿಟ್ಟ ಹಿಟ್ಟು ಉಪ್ಪು ಜೀರಿಗೆ ಸೊರಗಿದ ತಮ್ಮ ತಂಗಿಯರ ಮುಖ, ದುಡಿಯಲಾಗದ ತಾಯಿ ತಂದೆಯ ಪೀಕಲಾಟ. ಕತ್ತಲಾದದಕ್ಕೆ ನೆಲಕ್ಕೆ ಒರಗುತ್ತಾಳೆ. ನಾಳೆ ಹೇಗೂ ಗೊತ್ತಿಲ್ಲ, ನಾಳೆ ಹೇಗೂ ಗೊತ್ತಿಲ್ಲ.